ಪುರಂದರದಾಸರು ಹೀಗೆ ಹಾಡಿದರು. ನಗೆಯು ಬರುತ್ತಿದೆ ಎನಗೆ, ನಗೆಯು ಬರುತ್ತಿದೆ, ಜಗದಲುರಿರುವ ಜಗದೊಲಿರುವ ಮನುಜರೆಲ್ಲ ಹಗರಣ ಮಾಡುವುದು ಕಂಡು, ನಗೆಯು ಬರುತ್ತಿದೆ ಎನಗೆ, ಕಾಮಕ್ರೋಧ ಮನದೊಲಿಟ್ಟು, ಕಾಮಕ್ರೋಧ ಮನದೊಲಿಟ್ಟು, ತಾನು ವಿಷಪುಂಜನಾಗಿ ಸ್ವಾಮಿ ಪುರಂದರ ವಿಠಲ, ಸ್ವಾಮಿ ಪುರಂದರ ವಿಠಲ, ರಾಮನಾಮ ರಾಮನಾಮ ನೆನೆಯುವರ ಕಂಡು, ರಾಮನಾಮ ನೆನೆಯುವರ ಕಂಡು, ನಗೆಯು ಬರುತ್ತಿದೆ ಎನಗೆ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವ ರಾಷ್ಟ್ರೀಯ ಕುಟುಂಬ ಮತ್ತು ಆರೋಗ್ಯ ಸಮೀಕ್ಷೆ 5ರಲ್ಲಿನ ಅಂಕಿ ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಹಸಿವಿನ ಸೂಚ್ಯಂಕವನ್ನು ಜನರ ಅಪೌಷ್ಟಿಕತೆ ಮಾಲ್ ನ್ಯೂಟ್ರಿಷನ್, ಶಿಶು ಮರಣ ಇನ್ಫಂಟ್ ಡೆತ್ ಮತ್ತು ಮಕ್ಕಳ ವಯಸ್ಸಿಗೆ ಅನುಗುಣವಾಗಿ ಎತ್ತರ ಮತ್ತು ತೂಕಗಳನ್ನು ಹೈಟ್ ಆ್ಯಂಡ್ ವೆಯ್ಟ್ ಮಾನದಂಡವಾಗಿ ಇಟ್ಟುಕೊಂಡು ವರದಿಯನ್ನು ಸಿದ್ಧಪಡಿಸಲಾಗಿದೆ. ಈ ನನ್ನ ಭಾರತಾಂಬೆ 121 ರಾಷ್ಟ್ರಗಳ ಪೈಕಿ 107ನೇ ಸ್ಥಾನಕ್ಕೆ ಹಸಿವಿನಲ್ಲಿ ಕುಸಿದಿದ್ದಾಳೆ. ಪಾಕಿಸ್ತಾನ 99, ಬಾಂಗ್ಲಾದೇಶ 84, ನೇಪಾಳ 81ನೇ ಸ್ಥಾನದಲ್ಲಿ ಇದೆ. ಫುಡ್ ಸೆಕ್ಯೂರಿಟಿ ಇಸ್ ಅ ಫಂಡಮೆಂಟಲ್ ರೈಟ್ ಆಫ್ ಎನ್ ಇಂಡಿವಿಜುವಲ್ ಗಿವನ್ ಬೈ ದ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ. ಕಾಂಗ್ರೆಸ್ ನೀಡಿದ ಅನೇಕ ಭಾಗ್ಯಗಳು, ಅನ್ನಭಾಗ್ಯ, ಇಂದಿರಾ ಕ್ಯಾಂಟೀನ್, ತೊಗರಿಬೇಳೆ, ಮೊಟ್ಟೆಭಾಗ್ಯ, ಕ್ಷೀರಭಾಗ್ಯ, ಶುಭಾ ಇತ್ಯಾದಿ ಭಾಗ್ಯಗಳನ್ನು ನಿಲ್ಲಿಸುವಂತಹ ಚಿಂತನೆ ಒಂದೆಡೆಯಾದರೆ ಸಬ್ಸಿಡಿಗಳನ್ನು ರದ್ದು ಮಾಡಿ ಅದನ್ನು ನಿಲ್ಲಿಸಬೇಕು ಎಂಬಂತಹ ವಿಚಾರಧಾರೆ ಬಿಜೆಪಿಯ ಸರ್ಕಾರದ ಚಿಂತನೆಯಾಗಿದೆ. ಯೋಜನಾ ಆಯೋಗವನ್ನು ಬರ್ಖಾಸ್ತು ಮಾಡಿದೆ. CAG ಆಡಿಟ್ಗಳನ್ನು ಸರಿಯಾಗಿ ಮಾಡುತ್ತಿಲ್ಲ. ರಾಷ್ಟ್ರೀಯ ಅಂಕಿ ಅಂಶಗಳನ್ನು ನಡೆಸುವಂತಹ ಸರ್ವೆಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಸುರಕ್ಷಿತ ದೇಶದ ಶ್ರೇಯಾಂಕದಲ್ಲಿ ನನ್ನ ಭಾರತ 120 ದೇಶಗಳಲ್ಲಿ 80 ಅಂಕ ಪಡೆದು 60ನೇ ಸ್ಥಾನ ಪಡೆದರೆ ಸಿಂಗಾಪುರ್ ವಿಶ್ವದ ಅತ್ಯಂತ ಸುರಕ್ಷಿತ ದೇಶ ಎಂಬ ಹಿರಿಮೆಗೆ 96 ಅಂಕ ಪಡೆದು ಪ್ರಥಮ ಸ್ಥಾನದಲ್ಲಿದೆ. ಇದಕ್ಕೆಲ್ಲ ಪರಿಹಾರ ಕೇಂದ್ರ ಸರ್ಕಾರ ಕಂಡುಕೊಂಡಂತಿದೆ. ಅದು ನೋಟ್ ಅಪನಗದೀಕರಣ ಅಲ್ಲ, ಬದಲಾಗಿ ನೋಟಿನಲ್ಲಿ ಲಕ್ಷ್ಮಿ ಹಾಗೂ ಗಣೇಶನನ್ನು ಮುದ್ರಿಸುವುದು. ಕಾರಣ, ಶ್ರೀರಾಮ ಹಾಗೂ ಗಾಂಧೀಜಿಯಿಂದ ಈ ದೇಶವನ್ನು ಮೇಲೆತ್ತಲು ಸಾಧ್ಯವಿಲ್ಲ ಎಂಬಂಥ ಅರಿವು ಈ ಕೇಂದ್ರ ಸರ್ಕಾರಕ್ಕೆ ಆದಂತಿದೆ. ಜೈ ಹಿಂದ್.